ಗಳಿಗೋಸ್ಕರ ಇಲ್ಲಿ ಬಂದು ನಿಂತಿದ್ದಿ ಅನುಭವಿಸು ಅಂತಾರೆ. ಅದಕ್ಕೆ ಅವರು ಹೇಳೋ ಮಾತು ನೋಡ್ರಿ, ಕೃತವಂತಹ ಪುರಾಯೂಯಂ ಪಾಪಾನ್ ಅತ್ಯಂತ ಹರ್ಷಿತಾಹ ತಥೈವ ಯಾತನಾ ಭೋಗ್ಯಾಹ ಕಿಮಿದಾನಿಂ ಪರಾಮುಖಾಹ. ತುಂಬಾ ಅದ್ಭುತವಾದ ಮಾತು. ನಮ್ಮ ಕನ್ನಡದಲ್ಲಿ ಒಂದು ಗಾದೆ ಇತ್ತು, ನಗತಾ ನಗತಾ ಮಾಡಿದರೆ ಅಳ್ತಾ ಅಳ್ತಾ ಅನುಭವಿಸ್ತಾನೆ ಅಂತ, ಗರುಡ ಪುರಾಣದ ಮಾತದು. ಇಲ್ಲಿ ಅವ್ರು ಹೇಳಿದ್ದದೆ, ಕೃತವಂತ ಪುರಾಯೂಯಂ, ಇವೆಲ್ಲ ಪಾಪಗಳು ಮಾಡಿದ್ಯಲ್ಲಪ್ಪ ಹಿಂದೆ, ಹೇಗೆ ಮಾಡಿದ್ದಿ ಪಾಪಗಳನ್ನ? ಪಾಪಾನ್ ಅತ್ಯಂತ ಹರ್ಷಿತಾಹ, ಬಹಳ ಸುಖ ಪಟ್ಟುಕೊಂಡು ಸಂತೋಷ ಪಟ್ಟುಕೊಂಡು ಪಾಪ ಮಾಡಿದ್ಯಲ್ಲ, ಈಗ ಕಳ್ತಿದ್ದಿ ಕೂತ್ಕೊಂಡು. ತಥೈವ ಯಾತನಾ ಭೋಗ್ಯಾಹ ಕಿಮಿದಾನಿಂ ಪರಾನ್ಮುಖಾಹ, ಅವತ್ತು ನಗನಗತ ಮಾಡಿದೆ, ಈಗ ಅನುಭವಿಸು ಅಳ್ತಾ ಅಳ್ತಾ ಅಂತ ಹೇಳ್ತಾರೆ. ನಿಮ್ಮ ಪಾಪಗಳೇ ದುಃಖಕ್ಕೆ ಕಾರಣ, ನಾವ್ಯಾರು ನಿಮ್ಮ ದುಃಖಕ್ಕೆ ಕಾರಣರಲ್ಲ. ನಮ್ಮ ಕಾಲ ಮೇಲೆಲ್ಲ ಬಿದ್ದು ಬೇಡಬೇಡಿ. ಕೃತಾನಿಯಾನಿ ಪಾಪಾನಿ ಯುಷ್ಮಾಭಿಹಿ ಸಭೂನ್ಯಪಿ ತಾನಿ ಪಾಪಾನಿ ದುಃಖಸ್ಯ ಕಾರಣಂಚನ ವಂಚಯ. ಅದಕ್ಕೆ ಹೇಳಿದ್ರು, ಕಾರಣಂಚನ ವಂಚನ. ನಾವು ವಂಚನೆ ಮಾಡಲ್ಲ. ನಿಮ್ ಭೂಲೋಕದ ಕೋರ್ಟಲ್ಲಿ ಏನ್ ಬೇಕಾದ್ರೂ ಮಾಡ್ಬಿಡ್ಬೋದು ಅಲ್ವಾ? ಅಲ್ಲಿ ಬಾಯಿದ್ದವ್ರು ಗೆಲ್ತಾರೆ, ದುಡ್ಡಿದ್ದವ್ರು ಗೆಲ್ತಾರೆ. ಇದು ಆ ತರ ಕೋರ್ಟ್ ಅಲ್ಲ. ಇಲ್ಲಿ ಯಾವ ಇನ್ಫ್ಲೂಯೆನ್ಸು ನಡೆಯಲ್ಲ, ಯಾವ ಹಣಕಾಸಿನ ಶಿಫಾರಸು ನಡೆಯಲ್ಲ. ಇಲ್ಲಿ ಕೇವಲ ಯಮಧರ್ಮರಾಜರನ್ನ ಭಗವಂತ ಕೂಡಿಸಿದ್ದಾನೆ ನ್ಯಾಯವರ್ತಿಯಾಗಿ. ಇಲ್ಲಿ ತಪ್ಪಿಸಿಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಕೃತಾನಿ ಯಾನಿ ಪಾಪಾನಿ ಯುಷ್ಮಾಭಿಹಿ ಬಹೂನಪಿ ತನಗೆ ಸುಬಹುನ್ಯಪಿ ಎಂದ್ರು. ನೀನ್ ಮಾಡಿರ್ತಕ್ಕಂಥ ಎಲ್ಲ ಪಾಪಗಳು ನಿನ್ ಬಾಯಲ್ಲೇ ಹೇಳಿಸಿದ್ದಾರೆ. ಆದ್ದರಿಂದ ತಾನಿ ಪಾಪಾನಿ ದುಃಖಸ್ಯ ಕಾರಣಂಚನ ವಂಚನ. ನೀವು ಮಾಡಿರ್ತಕ್ಕಂಥ ಎಲ್ಲ ಪಾಪಗಳೇ ನಿನ್ನನ್ನು ವಂಚನೆ ಮಾಡಿ ನರಕಕ್ಕೆ ತಂದಿದೆ. ಒಂದು ಹೇಳಿಬಿಡ್ತೇನೆ, ಯಮದೇವರು ಸಮವರ್ತಿಗಳು ಅಂತಾರೆ. ಈ ಶ್ಲೋಕ ಬಹಳ ಪ್ರಖ್ಯಾತವಾದ ಶ್ಲೋಕ. ಏನ್ ಗೊತ್ತಾ? ಮೂರ್ಖೇಪಿ ಪಂಡಿತೇ ವಾಪಿ ದರಿದ್ರೇವ ಶ್ರಿಯಾನ್ವಿತೆ ಸಬಲೆ ನಿರ್ಬಲೇ ವಾಪಿ ಸಮವರ್ತಿ ಯಮಸ್ಮೃತಃ. ಯಮದೇವರಿಗೆ ಯಾವ ರೀತಿಯ ಈ ಪಕ್ಷಪಾತವೂ ಇಲ್ಲ. ಅವ ದುರ್ಬಲನಾದರೂ, ಅವ ಸಬಲನಾದರೂ, ಅವ ಮೂರ್ಖನಾದರೂ, ಅವ ಪಂಡಿತನಾದರೂ, ಅವ ದರಿದ್ರನಾದರೂ, ಅವ ಶ್ರೀಮಂತನಾದರೂ ಯಮದೇವರು ಯಾರ ಬಗ್ಗೆಯೂ ಪಕ್ಷಪಾತವನ್ನ ತೋರುವುದಿಲ್ಲ. ನೀವು ಮಾಡಿದ ಪಾಪಕ್ಕೆ ಸರಿಯಾದ ಶಿಕ್ಷೆ ಕೊಡ್ತಾರಷ್ಟೇ. ಅವ್ರು ಯಾರೇ ಆಗಿರಲಿ, ಎಂತ ಇನ್ಫ್ಲೂಯೆನ್ಷಿಯಲ್ ಪರ್ಸನ್ ಆಗಿರಲಿ, ಒಳ್ಳೆ ಕುಟುಂಬದಲ್ಲಿ ಹುಟ್ಟಿದ ಅಂದಾಕ್ಷಣಕ್ಕೆ ಪಾಪ ಮಾಫಿ ಮಾಡಲ್ಲ. ಕೆಟ್ಟ ಕುಟುಂಬದಲ್ಲಿ ಹುಟ್ಟಿದ್ದಾನೆ ಎಂದಾಕ್ಷಣಕ್ಕೆ ಅವನು ಮಾಡಿದ ಪುಣ್ಯವನ್ನ ಮಾಫಿ ಮಾಡಲ್ಲ. ಅವರು ಸಮವರ್ತಿಗಳು. ಇದರಲ್ಲಿ ಯಮದೇವರದ್ದು ಏನೂ ಇಲ್ಲ ಪಾತ್ರ, ಭಗವಂತನ ಪಾತ್ರ ಇದೆ. ಯಮದೇವರು ಭಗವಂತನ ಆಜ್ಞೆಯಂತೆ ನಿನಗೆ ಶಿಕ್ಷೆ ವಿಧಿಸ್ತಾ ಇದ್ದಾರೆ, ಅನುಭವಿಸು ಅಂತ ಹೇಳಿ ಚಿತ್ರಗುಪ್ತಸ್ಯೇತಿ